ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ಉಂಟು ಮಾಡಿದಂತಹ ದುರಂತದ ಕುರಿತಾಗಿ ಯಾವ ಒಂದು ಕಾಫ್ ಸಿರಪ್ ಈ ಒಂದು ಬ್ಲೇಮ್ ಅನ್ನು ಹೊತ್ಕೊಂಡಿತ್ತು ಆ ದುರಂತಕ್ಕೆ ಸಂಬಂಧಪಟ್ಟಂತೆ ಈಗ ಕೇಂದ್ರ ಸರ್ಕಾರ ಒಂದು ತುರ್ತು ಸಭೆಯನ್ನ ಕರೆದಿದೆ. ವರ್ಚುವಲ್ ಆಗಿ ಕೇಂದ್ರ ಆರೋಗ್ಯ ಇಲಾಖೆ ಒಂದು ಸಭೆಯನ್ನ ನಡೆಸ್ತಾ ಇದೆ. ರಾಜ್ಯ ಕೇಂದ್ರಾಡಳಿತ ಪ್ರದೇಶದ ಆಯುಕ್ತರ ಜೊತೆಗೆ ಇದು ಸಭೆ ನಿಗದಿಯಾಗಿದೆ, ಸಭೆ ನಡೀತಾ ಇದೆ. ಸಭೆ ಬಳಿಕ ರಾಜ್ಯಗಳಿಗೆ ಒಂದು ಕಾಫ್ ಸಿರಪ್ಗೆ ಸಂಬಂಧಪಟ್ಟಂತೆ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡುವಂತ ಒಂದು ಸಾಧ್ಯತೆ ಇದೆ. ರಾಜ್ಯವ್ಯಾಪಿ ಅಗತ್ಯ ಕ್ರಮವನ್ನ ಕೈಗೊಳ್ಳೋಕೆ ಸೂಚನೆ ಕೊಡುವಂತಹ ನಿರೀಕ್ಷೆ ಕೂಡ ಇದೆ. ಇನ್ನು ನಮ್ಮ ರಾಜ್ಯದ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಯಾವುದೇ ಥರದ ಆತಂಕ ಪಡುವಂಥ ಅಗತ್ಯ ಇಲ್ಲ ಅಂತ ಅಭಯನ್ನ ಕೊಟ್ಟಿದ್ದಾರೆ. ಸೊ ಯಾವ ಒಂದು ಕಾಫ್ ಸಿರಪ್ನಿಂದಾಗಿ ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ಬಾಳಿ ಬದುಕಬೇಕಾಗಿದ್ದಂಥ ಕಂದಮಗಳು ಕಣ್ಮುಚ್ಚಿದ್ವೋ ಈ ಒಂದು ದುರಂತ ಯಾವಾಗ ದೇಶವ್ಯಾಪಿ ಚರ್ಚೆಗೆ ಗುರಿಯಾಯಿತು, ಈಗ ಕೇಂದ್ರ ಆರೋಗ್ಯ ಇಲಾಖೆ JP ನಡ್ಡಾ ಅವರ ನೇತೃತ್ವದಲ್ಲಿ ಒಂದು ತುರ್ತು ಸಭೆಯನ್ನು ಕರೆದಿದೆ. ಎಲ್ಲ ರಾಜ್ಯಗಳ ಆರೋಗ್ಯ ಇಲಾಖೆಯ ಆಯುಕ್ತರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಆರೋಗ್ಯ ಇಲಾಖೆಯ ಆಯುಕ್ತರು ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಕಾಫ್ ಸಿರಪ್ಗೆ ಯಾವ ರೀತಿಯಾದಂಥ ಒಂದು ಗೈಡ್ಲೈನ್ಸನ್ನು ತರಬೇಕು, ಅಥವಾ ಮಕ್ಕಳಿಗೆ ಕೊಡೋ ಹಾಗಿದ್ರೆ ಎಷ್ಟು ವರ್ಷದ ಒಳಗಿನ ಮಕ್ಕಳಿಗೆ ಇದನ್ನು ಕೊಡಬಾರ್ದು, ಎಷ್ಟು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕಾಫ್ ಸಿರಪ್ ಕೊಡಬೇಕು, ಎಷ್ಟು ಡೋಸೇಜಲ್ಲಿ ಕೊಡಬೇಕು, ಯಾವ ಪ್ರಮಾಣದಲ್ಲಿ ಕೊಡೋದರ ಜೊತೆಗೆ ಯಾವ ಕಾರಣಕ್ಕೆ ಕೊಡಬೇಕು, ಬರೀ ಕೆಮ್ಮು ಮಾತ್ರನಾ, ಜ್ವರ ಇದ್ದಾಗ ಮಾತ್ರನಾ, ಈ ರೀತಿಯಾಗಿ ಪ್ರತಿಯೊಂದು ಕೂಡ ಒಂದು ಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಈ ಸಭೆಯ ನಂತರ ರಾಷ್ಟ್ರವ್ಯಾಪಿ ಎಲ್ಲ ರಾಜ್ಯಗಳಿಗೆ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಂದು ಗೈಡ್ಲೈನ್ಸನ್ನು ಆರೋಗ್ಯ ಇಲಾಖೆ ರಿಲೀಸ್ ಮಾಡುವಂಥ ಸಾಧ್ಯತೆ ಇದೆ. ನಮ್ಮ ದೇಶದ ಕಾಫ್ ಸಿರಪ್ಗಳು ಆಫ್ರಿಕಾ ಅನ್ನುವಂಥ ಖಂಡದಲ್ಲಿ ಸರಬರಾಜಾಗಿ ಅಲ್ಲಿನ ಮಕ್ಕಳು ಕೂಡ ಸಾವನ್ನಪ್ಪಿದ್ವು. ಇದರ ಬೆನ್ನಲ್ಲೇ ಈಗ ಇಂಡಿಯನ್ ಮೇಡ್ ಕಾಫ್ ಸಿರಪ್ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲ, ಬ್ಯಾನ್ ಅಂದರೆ ನಮ್ಮಲ್ಲೇನದು ಸರಬರಾಜು ಆಗಿಲ್ಲ. ಆ ಕಂಪನಿಗಳಿಂದ ಏನು ಈ ಕಾಫ್ ಸಿರಪ್ಗಳಿದೆ ಅದು ತಮಿಳುನಾಡು ಆಮೇಲೆ ರಾಜಸ್ಥಾನ ಈ ಭಾಗದಲ್ಲಿ ತಯಾರಿಕೆ ಆಗಿರುವಂಥದ್ದು. ಮತ್ತು ಅದು ತಮಿಳುನಾಡು, ಪಾಂಡಿಚೇರಿ, ಒರಿಸ್ಸಾ, ಮಧ್ಯಪ್ರದೇಶ, ರಾಜಸ್ಥಾನ್ ಇಂಥ ಕಡೆ ಸರಬರಾಜು ಆಗಿರೋಂಥ ಮಾಹಿತಿ ನಮಗೆ ಸಿಕ್ಕಿದೆ. ನಮ್ಮಲ್ಲಿ ಆ ಒಂದು ಕಂಪನಿಯಿಂದ ಎಲ್ಲೂ ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲಿ ಸರಬರಾಜು ಆಗಿಲ್ಲ. ಆದರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದಕ್ಕೆ ನಮ್ಮ ಔಷಧಿ ನಿಯಂತ್ರಣ ಇಲಾಖೆಯವರು ಮಾಡ್ತಾಯಿದ್ದಾರೆ. ಈ ಬ್ರ್ಯಾಂಡ್ ಇಲ್ಲದೇ ಇದ್ದರೂ ಕೂಡ ಬೇರೆ ಬ್ರ್ಯಾಂಡ್ಗಳಾದರೂ ಕೂಡ ಅದನ್ನು ಒಂದು ಸಲ ಪರೀಕ್ಷೆ ಮಾಡುವಂಥದ್ದು, ಅದರ ಏನು ಸ್ಯಾಂಪಲ್ಗಳನ್ನೆಲ್ಲ ತೆಗೆದುಕೊಂಡು ಇವತ್ತೆಲ್ಲ ಕಡೆ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಅದು ನಂತರ ವರದಿ ಬಂದಂತ ಅದನ್ನು ಹೇಳ್ತೀವಿ. ಆದರೆ ಇದು ನಮ್ಮ ರಾಜ್ಯಕ್ಕೆ ಏನು ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ನಮ್ಮಲ್ಲಿ ಇದು ಸರಬರಾಜು ಕೂಡ ಆಗಿದೆ. ಪ್ರಕಟಣೆ ಮಾಡ್ತಾರೆ, ಒಂದು ಅಡ್ವೈಸರಿ ಪ್ರಕಟಣೆ ಮಾಡ್ತಾರೆ. ಆದರೆ ಅದರಲ್ಲಿ ಇಲ್ಲೆಲ್ಲೂ ನಮ್ಮಲ್ಲಿ ಆಗದೇ ಇರುವಂಥದ್ದು, ಅದು ಅಲ್ಲಿ ತಮಿಳುನಾಡಲ್ಲಿ ಎಲ್ಲ ಕಡೆಯೂ ಆಗಿಲ್ಲ. ಅದು ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಅದು ಸರಬರಾಜು ಆಗಿದೆ ಅಂತ ಮಾಹಿತಿ ಇದೆ. ಆದರೂ ಅದ್ರ ಬಗ್ಗೆ ಒಂದು ಸ್ಪಷ್ಟವಾದಂಥ ಒಂದು ಅಡ್ವೈಸರಿಯನ್ನು ಕೊಡ್ತೀವಿ. ಇಲಾಖೆಯವರಿಗೆ ಅದನ್ನು ತಯಾರು ಮಾಡ್ತಾರೆ. ಸರ್ಕಾರಿ ಇಂಡೆಂಟ್ ಇಲ್ಲ, ಆದರೆ ಪ್ರೈವೇಟಲ್ಲೂ ಕೂಡ ಅದು ಎಲ್ಲೂ ಕೂಡ ಆ ಥರ ಏನು ಹೋಗಿರುವಂಥ ಮಾಹಿತಿ ನಮ್ಮಲ್ಲಿಲ್ಲ. ಕಂಪನಿ ಪತ್ರ ಬರೆದಿದ್ದಾರೆ, ನಮ್ಮಲ್ಲಿ ಏನಾದರೂ ಸಾಕಿದ್ರೆ ಡ್ರಗ್ ಕಂಟ್ರೋಲ್ ಬೋರ್ಡ್ ತಿಳಿಸಿ, ಅಥವಾ ಅದನ್ನ ಖರೀದಿ ಮಾಡಿದ್ರೆ ಮಾಹಿತಿ. ಅದೆಲ್ಲ ಈಗಾಗಲೇ ನಮ್ಮ ನೆನ್ನೆನೇ ಈ ಮಾಹಿತಿ ಗೊತ್ತಾಗಿದ್ದ ತಕ್ಷಣ ನಿನ್ನೆ ಬೆಳಗ್ಗೆನೇ ನಾನೇ ನಮ್ಮ ಡ್ರಗ್ ಕಂಟ್ರೋಲ್ ಮಾತಾಡಿದ್ದೆ, ನಮ್ಮ ಸೆಕ್ರೆಟರಿಗೂ ಮಾತಾಡಿದ್ದೆ. ಅದರಲ್ಲಿ ಇದರ ಬಗ್ಗೆ ಕೂಡಲೇ ನಾವು ಎಚ್ಚರಿಕೆ ವಹಿಸಬೇಕು ಅಂತ ನಿನ್ನೆ ಬೆಳಗ್ಗೆನೇ ಹೇಳಿದೆ. ನಂತರ ಅವರೆಲ್ಲ ಕಡೆ ಇದನ್ನು ವಿಚಾರಣೆ ಮಾಡಿ ಈ ಥರ ಎಲ್ಲ ಇರುವಂಥ ಗೊತ್ತಾಗಿದೆ. ನಮಗೆ ಗೊತ್ತಿರುವಾಗ ಇಲ್ಲೆಲ್ಲೂ ಕರ್ನಾಟಕದಲ್ಲಿ ಯಾರು ಈ ಒಂದು ಈ 3 ಕಂಪನಿಗಳಿಂದ ಇಲ್ಲೆಲ್ಲೂ ಕೂಡ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇಲ್ಲ. ಅದರಿಂದ ಮತ್ತು ಈಗಾಗಲೇ ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ. ಮಧ್ಯಪ್ರದೇಶ, ರಾಜಸ್ಥಾನ, ತಮಿಳುನಾಡು ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ. ಕಂಪನಿಯೂ ಕೂಡ ಕ್ಲೋಸ್ ಮಾಡಿದ್ದಾರೆ. ಎಲ್ಲರೂ ಕೂಡ ಅದರ ಬಗ್ಗೆ ಅರಿವಿದೆ. ಯಾರೇ ಈ ಕಂಪನಿಯ ಒಂದು ಪದಾರ್ಥಗಳು ಅವ್ರ ಹತ್ರ ಇದ್ದರೆ ಅದು ಯಾರೂ ಕೂಡ ಅದನ್ನು ವಿತರಣೆ ಮಾಡೋಂಗಿಲ್ಲ ಅಂತ ರಾಷ್ಟ್ರ ಮಟ್ಟದಲ್ಲಿ ಆಗಿದೆ. ಅದು ನಮ್ಮ ರಾಜ್ಯದಲ್ಲೂ ಕೂಡ ಅದಕ್ಕೆ ಈಗಾಗಲೇ ನಮ್ಮಲ್ಲಿ ಬರದೇ ಇರೋದ್ರಿಂದ ಉಳಿದ ಬೇರೆ ಬ್ರ್ಯಾಂಡ್ಗಳನ್ನು ಕೂಡ ಒಂದು ಸಲ ನಾವು ಪರೀಕ್ಷೆ ಮಾಡ್ತಕ್ಕಂಥದ್ದಕ್ಕೆ ನಾವು ಸ್ಯಾಂಪಲ್ಗಳು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಆಮೇಲೆ ನೋಡೋಣ. ಕಾಫ್ ಸಿರಪ್ಗಳಿದೆ, ಬೇರೆ ಬೇರೆ ಕಾಂಬಿನೇಷನ್ಗಳಲ್ಲಿ ಬರ್ತದೆ. ಇದು ಏನು ಅವ್ರು ಉಪಯೋಗಿಸಿದರೆ ಒಂದು ಡೈ ಇಥಿಲೀನ್ ಗ್ಲೈಕಾಲ್ ಅಂತ ಅದೊಂದು ಕಾಂಬಿನೇಷನ್ನು. ಅದನ್ನು ಅದರಲ್ಲೂ ಮಕ್ಕಳ ಮೇಲೆ ಅದು ದುಷ್ಪರಿಣಾಮ ಬೀರುವಂಥದ್ದು ಕೂಡ ಇದೆ. ಮತ್ತು ಯಾವುದನ್ನು ಉಪಯೋಗಿಸ್ಕೋಬಾರ್ದು ಅದನ್ನು ಉಪಯೋಗಿಸಿದ್ದಾರೆ ಅಂತ. ಯಾಕಂದರೆ ಈ ಥರದ್ದು ಕೆಲವು ಇಂಡಸ್ಟ್ರಿಯಲ್ ಪರ್ಪಸ್ ಯೂಸ್ ಮಾಡಬೇಕು, ಮೆಡಿಸಿನಲ್ ಪರ್ಪಸ್ಗಲ್ಲ. ಆದರೆ ಕೆಲವು ತಯಾರಕರು ಈ ಥರ ಮಾಡ್ತಾ ಇರ್ತಕ್ಕಂಥದ್ದು ದುರಾದೃಷ್ಟಕರ. ಆದರೂ ಕೂಡ ನಮ್ಮಲ್ಲಿ ಈ ಥರ ಎಲ್ಲೂ ಕೂಡ ಈ ಥರ ಆಗಿದೆ ಅಂತ ನಮ್ಮ ಮಾಹಿತಿಗಂತೂ ಇಲ್ಲ.
ಆದರೆ ಎಚ್ಚರಿಕೆನೇ ವಹಿಸ್ತಾ ಇದ್ದೀವಿ. ಇಲ್ಲ, ಅದು ಉಪಯೋಗಿಸುವಂಗಿಲ್ಲ ಅಂತ ಇರುವಂಥದ್ದು. ಆದ್ದರಿಂದ ಬೇರೆ ಕಾಫ್ ಸಿರಪ್ಗಳನ್ನು ಕೂಡ ನಾವು ಈಗ ಏನು ಸ್ಯಾಂಪಲ್ಗಳನ್ನು ತೊಗೊಳ್ತಾ ಇದ್ದೀವಿ. ಎಲ್ಲವನ್ನು ಕೂಡ ಚೆಕ್ ಮಾಡಿಸಿ ಒಂದ್ಸಲ ಅಂತ ಹೇಳಿದ್ದೀವಿ. ನಮ್ಮ ರಾಜ್ಯದಲ್ಲಿ ಏನು ಆತಂಕ ಪಡಬೇಕೇನಾಗಿದೆ, ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಕುರಿತಾಗಿ ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಗತಿ ಶೆಟ್ಟಿ. ಪ್ರಗತಿ, ಈಗ ಗೈಡ್ಲೈನ್ಸ್ನ ನಿರೀಕ್ಷೆ ಇದೆ. ಈಗಾಗಲೇ ರಾಜ್ಯ ಆರೋಗ್ಯ ಇಲಾಖೆ ಗೈಡ್ಲೈನ್ಸನ್ನು ಬಿಡುಗಡೆ ಮಾಡ್ತೀವಿ ಅಂತ ಇನ್ಫ್ಯಾಕ್ಟ್ ಖುದ್ದಾಗಿ ದಿನೇಶ್ ಗುಂಡೂರಾವ್ ಅವರೇ ಹೇಳಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಕೇಂದ್ರದ ಸಭೆ ಆಗ್ತಾ ಇರೋದು. ಸೊ ಎರಡೂ ಕೂಡ ಕ್ಲಬ್ ಆಗಿ ಒಟ್ಟಾರೆಯಾಗಿ ಒಂದು ಗೈಡ್ಲೈನ್ಸ್ ಜಾರಿ ಆಗಬಹುದಾ ಅಂತ ಈ ಒಂದು ಕಾಫ್ ಸಿರಪ್ನ ನಿಯಂತ್ರಣಕ್ಕೆ? ಇಲ್ಲ ರಾಹುಲ್, ಯಾವಾಗಲೂ ಕೂಡ ಗೈಡ್ಲೈನ್ಸ್ ರಿಲೀಸ್ ಆಗುವಾಗ ಕೇಂದ್ರ ಆರೋಗ್ಯ ಇಲಾಖೆಯಿಂದ ಎಲ್ಲ ರಾಜ್ಯಗಳಿಗೆ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೆ ಅನುಗುಣವಾಗಿ ಒಂದು ಮಾರ್ಗಸೂಚಿಯನ್ನ ರಿಲೀಸ್ ಮಾಡ್ತಾರೆ. ಇನ್ನು ರಾಜ್ಯದಲ್ಲಿ ಗೈಡ್ಲೈನ್ಸ್ ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ರಾಜ್ಯದ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಒಂದು ಮಾರ್ಗಸೂಚಿಯನ್ನ ರಿಲೀಸ್ ಮಾಡ್ತಾರೆ. ಕೇಂದ್ರ ರಿಲೀಸ್ ಮಾಡುವಂತಹ ಗೈಡ್ಲೈನ್ಸ್ ಬೇರೆ ರೀತಿಯಾಗಿರುತ್ತೆ, ರಾಜ್ಯ ರಿಲೀಸ್ ಮಾಡುವಂತಹ ಗೈಡ್ಲೈನ್ಸ್ ಬೇರೆ ರೀತಿಯಾಗಿರುತ್ತೆ. ಇನ್ನು ಈ ಪ್ರಕರಣದಲ್ಲಿ ನೀವು ನೋಡೋದಾದ್ರೆ ರಾಜ್ಯದಲ್ಲಿ ಎಲ್ಲೂ ಕೂಡ ಈ ಒಂದು ಸಿರಪ್ ಸರಬರಾಜು ಆಗಿಲ್ಲ, ಜೊತೆಗೆ ಯಾರು ಕೂಡ ಇದರ ಸೇವನೆ ಮಾಡಿಲ್ಲ ಅನ್ನುವಂಥದ್ದು ಈಗ ಆಲ್ರೆಡಿ ಟೆಸ್ಟ್ ಮಾಡಿರೋದ್ರಿಂದ ಗೊತ್ತಾಗಿರುವಂತಹ ವಿಚಾರ. ಸೊ ರಾಜ್ಯದಲ್ಲಿ ಈ ಸಿರಪ್ ವಿಚಾರವಾಗಿ ಮಕ್ಕಳಾಗ್ಲಿ ಅಥವಾ ಯಾರೇ ಆಗ್ಲಿ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಕೇವಲ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನ ಈ ಭಾಗಗಳಲ್ಲಿ ಪ್ರೂವ್ ಆಗಿದೆ, ಈ ಸಿರಪ್ ನಿಂದ ಸಾವನ್ನಪ್ಪಿರುವಂತದ್ದು ಪ್ರೂವ್ ಆಗಿದೆ. ಹಾಗಾಗಿ ಅಲ್ಲೆಲ್ಲ ಬ್ಯಾನ್ ಮಾಡಲಾಗಿದೆ. ಜೊತೆಗೆ ಆ ಸಿರಪ್ ನ ಸೇವನೆ ಯಾರು ಕೂಡ ಸದ್ಯ ಮಾಡ್ತಾ ಇಲ್ಲ. ಸೊ ಇದೇನಪ್ಪಾ ಅಂತ ಹೇಳಿದ್ರೆ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿರುವಂತಹ ಸಿರಪ್ ನ ಲೈಸೆನ್ಸ್ ಹೆಂಗೋ ಮಾಡಿ ದುಡ್ಡು ಕೊಟ್ಕೊಂಡು ಏನೋ ಮಾಡ್ಕೊಂಡು ಪಡ್ಕೊಂಡು ರಾಜ್ಯದ ಅನೇಕ ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡಿದ್ದಾರೆ. ದೇಶಾದ್ಯಂತ ಸಾಕಷ್ಟು ಮಕ್ಕಳ ಸೇವನೆ ಆಗಿದೆ. ಸೊ ಇದು ತಮಿಳುನಾಡಲ್ಲಿ ಪ್ರೂವ್ ಕೂಡ ಆಗಿದೆ. ಸೊ ಸಂಬಂಧಪಟ್ಟವರ ವಿರುದ್ಧ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಆರೋಗ್ಯ ಇಲಾಖೆಯಿಂದ ಈ 4 ಗಂಟೆಗೆ ಈಗ ಆಲ್ರೆಡಿ ಎಲ್ಲ ರಾಜ್ಯದ ಆರೋಗ್ಯ ಇಲಾಖೆಯ ಆಯುಕ್ತರ ಜೊತೆಗೆ ಮತ್ತೆ ಕೇಂದ್ರಾಡಳಿತ ಪ್ರದೇಶದಲ್ಲಿರುವಂತಹ ಆರೋಗ್ಯ ಇಲಾಖೆಯ ಆಯುಕ್ತರ ಜೊತೆಗೆ ಕೇಂದ್ರ ಆರೋಗ್ಯ ಇಲಾಖೆಯಿಂದ ಸಭೆ ನಡೀತಾ ಇದೆ. ಮುಂದೇನ್ ಮಾಡಬಹುದು ಮತ್ತೆ ನಿಮ್ಮ ರಾಜ್ಯಗಳಲ್ಲಿ ಯಾವ್ಯಾವ ರೀತಿಯಾಗಿ ನಿಯಂತ್ರಣಕ್ಕೆ ತರಬಹುದು ಅಂದ್ರೆ ಕೆಲವು ರಾಜ್ಯಗಳಲ್ಲಿ ಈಗ ತಮಿಳುನಾಡು, ಮಧ್ಯಪ್ರದೇಶ ಇಲ್ಲೆಲ್ಲ ತಗೊಂಡ್ರೆ ಜಾಸ್ತಿ ಎಫೆಕ್ಟ್ ಆಗಿದೆ. ಸೊ ಇಲ್ಲಿ ಯಾವ ರೀತಿಯಾಗಿ ನೀವು ನಿಯಂತ್ರಣವನ್ನ ಮಾಡಬಹುದು ಮುಂದಿನ ದಿನಗಳಲ್ಲಿ, ಮತ್ತೆ ಅವರಿಗೆ ಯಾವ ರೀತಿಯಾಗಿ ಗೈಡ್ಲೈನ್ಸ್ ಅನ್ನ ಹೊರಡಿಸಬಹುದು, ಈ ವಿಚಾರವಾಗಿ ಚರ್ಚೆ ಆಗ್ತಾ ಇದೆ. ಜೊತೆಗೆ ಎಲ್ಲ ರಾಜ್ಯಗಳಿಗೂ ಕೂಡ ಕರ್ನಾಟಕ ರಾಜ್ಯವನ್ನ ಮಾದರಿಯಾಗಿ ಕೇಂದ್ರ ಆರೋಗ್ಯ ಇಲಾಖೆ ಕೂಡ ಹೇಳಿರುವಂತದ್ದು. ಯಾಕಂದ್ರೆ ಈ ಸಿರಪ್ನ ಎಲ್ಲೂ ಕೂಡ ರಾಜ್ಯದಲ್ಲಿ ಬಳಕೆ ಮಾಡ್ತಾ ಇಲ್ಲ. ಮತ್ತೆ ಜನಕ್ಕೆ ಭಯ ಬರುವುದಕ್ಕಿಂತ ಮುಂಚೆ ಅಂದ್ರೆ ಜನರಲ್ಲಿ ಆತಂಕ ಸೃಷ್ಟಿಯಾಗೋದಕ್ಕಿಂತ ಮುಂಚೆನೆ ಟೆಸ್ಟ್ ಕೂಡ ನಡೆದಿರುವಂತದ್ದು. ಇದು ಬಳಕೆ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ತಿಳ್ಕೊಂಡಿರುವಂಥದ್ದು. ಜೊತೆಗೆ ಕರ್ನಾಟಕದಲ್ಲಿ ಯಾವುದೇ ಔಷಧವನ್ನ ಬಳಕೆ ಮಾಡಿದ್ರು ಕೂಡ ಅದರ ಗುಣಮಟ್ಟ ಹೇಗಿದೆ, ಅದನ್ನ ಎಷ್ಟರ ಮಟ್ಟಿಗೆ ಬಳಕೆಗೆ ಯೋಗ್ಯ ಆಗಿದೆ, ಅದರ ಕ್ವಾಲಿಟಿ ಪ್ರತಿಯೊಂದು ಕೂಡ KSMSನ ವೆಬ್ಸೈಟ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅಲ್ಲಿ ಹೋಗಿ ತಿಳ್ಕೊಳ್ಳುವಂತಹ ಮುಕ್ತ ಅವಕಾಶ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಇತರ ರಾಜ್ಯಗಳ ಆರೋಗ್ಯ ಇಲಾಖೆಗೆ ಮಾದರಿ ಆಗುತ್ತೆ. ರಾಹುಲ್, ರೈಟ್ ಪ್ರಗತಿ, ಥ್ಯಾಂಕ್ ಯು ಡೀಟೇಲ್ಸ್ಗೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.